ಅಕ್ಷರಪುರಿ ಊರಲ್ಲಿ ಮಂಗರು ತನ್ನ ತಾಯಿ ಮಾಯಾ ಜೊತೆ ವಾಸ ಮಾಡ್ತಾ ಇರ್ತಾನೆ. ಈ ಊರಲ್ಲಿ ಮೂಳೆಗಳಿಗೆ ಸಂಬಂಧಪಟ್ಟ ಸಮಸ್ಯೆ ಎಲ್ರಿಗೂ ಇರುತ್ತೆ. ಇದು ಅಪೌಷ್ಟಿಕತೆಯಿಂದ ಆಗಿದೆಯೇನೋ ಅಂತ ಅನಿಸ್ತಿರುತ್ತೆ. ಇವತ್ತು ಮಂಗರು ತನ್ನ 60 ವರ್ಷದ ತಾಯಿಯನ್ನ ವೀಲ್ ಚೇರ್ ಮೇಲೆ ಕೂರಿಸ್ಕೊಂಡು ಬಡೈ ಅಂಗಡಿಗೆ ಕರ್ಕೊಂಡ್ ಬರ್ತಾ ಇರ್ತಾನೆ. ಏನ್ ಸಮಾಚಾರ ಮಂಗರು? ಇವತ್ತು ತಾಯಿಯವ್ರನ್ನ ಕರ್ಕೊಂಡು ಇಲ್ಲಿಗೆ ಯಾಕೆ ಬಂದಿದ್ರು? ಅದು ಅಣ್ಣ, ನೀವು ನನಗೊಂದು ವೀಲ್ ಚೇರ್ ಕೊಟ್ಟಿದ್ದೀರಲ್ಲ, ಅದ್ಯಾಕೋ ಸರಿಯಾಗಿ ಕೆಲಸ ಮಾಡ್ತಿಲ್ಲ. ಇದನ್ನ ರೆಡಿ ಮಾಡಿಸಿ 1 ತಿಂಗಳು ಕೂಡ ಆಗಿಲ್ಲ, ಈಗ ಮತ್ತೆ ಹಾಳಾಗಿದೆ. ಇಡೀ ಊರವರೆಲ್ಲ ಇದೇ ತಾನೆ ಉಪಯೋಗಿಸ್ತಾ ಇರೋದು. ನೀನು ಖರೀದಿ ಮಾಡಿ 2 ವರ್ಷ ಆಯ್ತು, ಇವಾಗ ಹಾಳಾಗ್ಲೇಬೇಕಲ್ಲ. ನೋಡಪ್ಪ ಬಡೈ, ನಿಮ್ ತಂದೆ ವೀಲ್ ಚೇರ್ ಮಾಡ್ತಿದ್ರಲ್ಲ, ಅದು ಎಷ್ಟು ಚೆನ್ನಾಗಿರ್ತಿತ್ತು ಅಂದ್ರೆ 2 ವರ್ಷ ಅದನ್ನ ಆರಾಮಾಗಿ ಉಪಯೋಗಿಸ್ಬೋದಿತ್ತು. ಏನ್ ಗೊತ್ತಾ, ಅದು ನಮ್ ತಂದೆ ಮಾಡ್ತಾ ಇದ್ದಿದ್ದು. ಅಜ್ಜಿ ನೋಡಪ್ಪ, ತಗೊಳಕ್ ಆಗಿಲ್ಲ ಅಂದ್ರೆ ಹೇಳ್ಬಿಡು, ಇಲ್ಲ ಅಂದ್ರೆ ಯಾವಾಗ ದುಡ್ಡು ಇರುತ್ತೋ ಅವಾಗ ಬಾ. ನಡಿಯಪ್ಪ ಮಂಗ್ರು, ಇನ್ನೂ ಮಾತಾಡೋದು ಚೆನ್ನಾಗಿರೋದಿಲ್ಲ. ಅವರಿಬ್ರು ಅಲ್ಲಿಂದ ಜಮೀನ್ದಾರನ ಮನೆಗೆ ಬರ್ತಾರೆ. ಬಾರಪ್ಪ ಮಂಗ್ರು. ನಮಸ್ಕಾರ ಮೋರೆ, ಹೇಳಿ, ನಾ ನಿಮ್ಗೇನ್ ಸೇವೆ ಮಾಡ್ಲಿ? ಈಗ ತಾನೆ ಬಡೈ ಅಂಗಡಿಯಿಂದ ಇಲ್ಲಿಗ್ ಬಂದ್ವಿ, ಅಲ್ಲಿ ಏನು ಸಹಾಯ ಆಗ್ಲಿಲ್ಲ. ಸಾಧ್ಯ ಆದ್ರೆ ಯಾವ್ದಾದ್ರು ಹಳೆ ವೀಲ್ ಚೇರ್ ನಿಮ್ಮ ಹತ್ರ ಇದ್ರೆ ನನಗ್ ಕೊಡಿ. ನೀವು ಚಿಂತೆ ಮಾಡ್ಬೇಡಿ, ಈ ಸಲ ವೀಲ್ ಚೇರ್ ಹಂಚ್ತಾ ಇದೀವಲ್ಲ, ಅದರಿಂದ ಒಂದು ನಾನ್ ನಿಮ್ಗೂ ಕೂಡ ಕೊಡ್ತೀನಿ. ಜಮೀನ್ದಾರ್ರೆ, ಒಂದ್ ಮಾತು ಕೇಳ. ಕೇಳಪ್ಪ ಕೇಳು. ಏನ್ ಮಾತು? ಎಲ್ಲಿವರೆಗೂ ನಾವುಗಳು ಈ ಕಾಯಿಲೆನ ಗುಣ ಮಾಡಿಸ್ಕೊಳ್ಳಲ್ವೋ ಅಲ್ಲಿ ತನಕ ನಾವು ಮುಂದೆ ಹೋಗಕ್ಕಾಗಲ್ಲ. ಮಂಗ್ರು, ನಿನ್ನ ಮಾತೇನೋ ಸರಿಯಾಗಿದೆ, ಆದ್ರೆ ನಾವುಗಳು ಇದಕ್ಕೆಲ್ಲ ಏನು ಮಾಡೋದಕ್ಕಾಗಲ್ಲ. ನೀವುಗಳಂತೂ ಯುವಕರು, ಪ್ರಯತ್ನ ಮಾಡಿ, ನಿಮ್ಗೆ ಯಾವ್ದಾದ್ರೂ ಒಂದು ಉಪಾಯ ಹೊಳಿಬೋದು ಅನ್ಸುತ್ತೆ. ಸರಿ ಜಮೀನ್ದಾರೆ, ನಾವಿನ್ನು ಮನೆಗೆ ಹೊರಡ್ತೀವಿ. ಮಂಗ್ರು ತನ್ನ ಮನೆ ಕಡೆಗೆ ಬಂದ್ಬಿಡ್ತಾನೆ. ಬಡೈ ಅಂತೂ ತನ್ನ ಲಾಭಕ್ಕೋಸ್ಕರ ಕೆಟ್ಟ ವೀಲ್ ಚೇರ್ಗಳನ್ನ ಮಾಡ್ತಿರ್ತಾನೆ. ಇದರಿಂದ ಮಂಗ್ರುಗೆ ತುಂಬಾ ನಿರಾಶೆ ಆಗಿರುತ್ತೆ. ರಾತ್ರಿ ಆಗಿರುತ್ತೆ, ಮಾಯಾ ಮಲ್ಕೊಂಡಿರ್ತಾಳೆ. ಆಗ ಮಂಗ್ರು ನದಿ ತೀರದಲ್ಲಿ ಓಡಾಡಕ್ಕೆ ಅಂತ ಹೋಗ್ತಾನೆ. ಮಂಗ್ರು ನದಿ ತೀರದಲ್ಲಿ ಕೂತ್ಕೊಂಡು ಕಲ್ ಹೊಡಿತಾ ಇರ್ತಾನೆ, ಮತ್ತೆ ತನ್ನಷ್ಟಕ್ಕಾನೆ ಮಾತಾಡ್ತಾ ಇರ್ತಾನೆ. ಗೊತ್ತಿಲ್ಲ ಇದರಲ್ಲಿ ಏನ್ ಸಮಸ್ಯೆ ಇದೆ ಅಂತ. ಅಲ್ಲ, ಇದಕ್ಕಿದಾಗ ಇವ್ರಿಗೆಲ್ಲ ಅಂತದ್ ಏನಾಗುತ್ತೆ ಅಂತ ಗೊತ್ತಾಗ್ತಿಲ್ವಲ್ಲ. ಇನ್ನು ಆ ಬಡಾಯಿ ಜನರಿಗೆ ಅವಶ್ಯಕತೆ ಇದೆ ಅಂದ್ಮೇಲೆ ವಸ್ತುಗಳನ್ನ ಹೇಗ್ ತಯಾರಿಸ್ತಾನೆ ಅಂದ್ರೆ ಅವುಗಳೆಲ್ಲ ಬೇಗ ಹಾಳಾಗೋ ಹಾಗೆ, ಅವಾಗ ನಾವು ಹೊಸದು ಮತ್ತೆ ಮತ್ತೆ ತಗೋಬೇಕಾಗುತ್ತೆ. ಆಗ ನದಿಯಿಂದ ಒಬ್ಬ ಮಹಿಳೆ ಕಿರ್ಚೋದು ಕೇಳಿಸುತ್ತೆ. ಕಾಪಾಡಿ ಕಾಪಾಡಿ ಕಾಪಾಡಿ. ಅಯ್ಯೋ ಯಾರದು, ಏನಾಯ್ತು? ಕಿರ್ಚಾಡ್ತಾ ಆ ಶಬ್ದ ಆಚೆ ಬಂದ್ಬಿಡತ್ತೆ, ಮತ್ತೆ ಅವನಿಗೆ ಗೊತ್ತಾಗತ್ತೆ ಯಾವ್ದು ಏಟ್ ಬಿದ್ದಿರೋ ಮೊಸಳೆ ಅಂತ. ಅದರ ಕಾಲಿಗೆ ಮೀನುಗಾರರು ಹಾಕಿರೋ ಮುಳ್ಳು ಚುಚ್ಕೊಂಡಿರತ್ತೆ. ಅಯ್ಯೋ ಮೊಸಳೆ, ಇದಕ್ಕೇನಾಯ್ತು? ನನಗ್ ಸಹಾಯ ಮಾಡು, ನನ್ನನ್ ಕಾಪಾಡು. ಮಂಗ್ರುಗೆ ತುಂಬಾ ಭಯ ಆಗತ್ತೆ, ಆದ್ರೂ ಅವನು ಧೈರ್ಯ ಮಾಡ್ಕೊಂಡು ಆ ಮೊಸಳೆಗೆ ಆಗಿರೋಂತ ನೋವನ್ನ ಸರಿಪಡಿಸಕ್ ಹೋಗ್ತಾನೆ. ಮಂಗ್ರು ಆ ಮೊಸಳೆ ಕಾಲಿಂದ ಆ ಮುಳ್ಳನ್ನ ತೆಗೆದ್ ಬಿಡ್ತಾನೆ, ಮತ್ತೆ ಒಂದು ಬಟ್ಟೆಯಿಂದ ಆ ಗಾಯನ ಕಟ್ಟುಬಿಡ್ತಾನೆ. ನೋಡು, ಈಗ ಸರಿ ಹೋಗೋದಕ್ಕೆ ಸ್ವಲ್ಪ ಸಮಯ ತಗೊಳುತ್ತೆ. ಆಗ ಆ ಮೊಸಳೆ ಒಬ್ಬ ಸುಂದರ ಜಲಕನ್ಯೆಯ ರೂಪದಲ್ಲಿ ಬದಲಾಗ್ಬಿಡ್ತಾಳೆ. ಮತ್ತೆ ಮಂಗ್ರುಗೆ ಮುಗುಳ್ ನಗ್ತಾ ಹೇಳ್ತಾಳೆ, ನಾನೊಬ್ಳು ಜಲಕನ್ಯೆ, ನನಗೆ ಒಂದು ದೊಡ್ಡ ಶಾಪ ಆಯ್ತು. ನಾನು ಈ ಸುಂದರ ರೂಪದ ಗರ್ವದಲ್ಲಿ ಒಬ್ಬ ಋಷಿಗಳಿಗೆ ಕೆಟ್ಟ ಮಾತುಗಳನ್ನ ಹೇಳಿದ್ದೆ, ಮತ್ತೆ ಅವರಿಗೆ ಅವಮಾನ ಮಾಡಿದ್ದೆ. ಆಗ ಅವರು ನನಗೆ ಭಯಂಕರ ಶಾಪ ಕೊಟ್ಟಿದ್ರು, ಆಗ ನನ್ನ ಮುಖ ಮೊಸಳೆ ತರ ಆಗತ್ತೆ ಅಂತ. ಮತ್ತೆ ಯಾರಾದ್ರೂ ಒಳ್ಳೆಯ ಮತ್ತೆ ನಿಯತ್ತಿನ ಮನುಷ್ಯ ಬಂದು ನನ್ನ ಈ ರೂಪ ನೋಡಿ ಕೂಡ ನನಗೆ ಸಹಾಯ ಮಾಡಿದಾಗ ನನ್ನ ಈ ಶಾಪ ಹೋಗತ್ತೆ ಅಂತ ಹೇಳಿದ್ರು. ಸಾಹಸ, ತಾಳ್ಮೆ, ಒಳ್ಳೆ ಮನ್ಸು ಎಲ್ಲ ಇದೆ ನಿನಗೆ. ಈ ಎಲ್ಲಾ ಗುಣಗಳಿಂದ ಸಂತುಷ್ಟಳಾಗಿ ನಿನ್ಗೆ ಒಂದು ವರ ಕೇಳೋಕೆ ಹೇಳ್ತಾ ಇದ್ದೀನಿ. ನಾನ್ ನನಗೋಸ್ಕರ ಏನು ಕೇಳೋದಿಲ್ಲ ದೇವಿ, ಆದ್ರೆ ನಿಮ್ಗೆ ಏನಾದ್ರೂ ಕೊಡ್ಬೇಕು ಅನ್ಸಿದ್ರೆ ಈ ಊರಿನ ಜನರಿಗೆ ಬರ್ತಿರೋ ಮೂಳೆ ಸಮಸ್ಯೆನ ಸರಿ ಮಾಡಿದ್ರೆ ನನಗಷ್ಟೇ ಸಾಕು. ನೀನು ಸ್ವಾರ್ಥರಹಿತ ಕೂಡ. ಸರಿ, ತಥಾಸ್ತು. ನಿನ್ನ ಮನೆ ಹತ್ರ ಒಂದು ಬಾವಿ ಬರುತ್ತೆ, ಆ ಬಾವಿಯಿಂದ ಹಾಲಿಂದ ಮಾಡಿರುವಂತ ವಸ್ತುಗಳನ್ನ ನೀನು ನಿನ್ನ ಮನಸ್ಸಿಚ್ಛೆ ತೆಗಿಬಹುದು. ಆದ್ರೆ ಅದರಿಂದ ಊರಿಗುದ್ದಾರ ಹೇಗಾಗುತ್ತೆ ದೇವಿ? ಹಾಲಂತೂ ಮೊದ್ಲೇ ಮೂಳೆಗಳಿಗೆ ತುಂಬಾ ಒಳ್ಳೇದು, ಇನ್ನು ಇದಂತೂ ದಿವ್ಯವಾದ ಹಾಲು. ಇದನ್ನ ನೀನು ಕುಡಿಲೂಬಹುದು, ಅಥವಾ ಇದ್ರ ಹತ್ರ ಇದ್ರೂ ಕೂಡ ಆ ಎಲ್ಲ ಸಮಸ್ಯೆಗಳನ್ನ ಮೂಲದಿಂದ ಸರಿ ಮಾಡ್ಬಿಡತ್ತೆ.
ಗಮನ ಇರ್ಲಿ ಮಂಗರು, ನಾನು ಇದನ್ನ ನಿನ್ನ ಒಳ್ಳೆತನಕ್ಕೆ ಮಾಡ್ತಾ ಇದ್ದೀನಿ. ಇದು ಕೇವಲ ನಿನ್ನ ಮನಸ್ಸಿಚ್ಛೆಯಿಂದ ಮಾತ್ರ ಆಗತ್ತೆ. ಈಗ ನಾನು ಇಲ್ಲಿಂದ ಹೊರಡ್ತಿದ್ದೀನಿ, ನಿನ್ಗೆ ಒಳ್ಳೇದಾಗ್ಲಿ. ಮಂಗರು ತುಂಬಾ ಸಂತೋಷದಿಂದ ತನ್ನ ಮನೆಯನ್ನ ತಲುಪ್ತಾನೆ. ಮತ್ತೆ ನೋಡ್ತಾನೆ, ಅಲ್ಲೊಂದು ಬಾವಿ ಇರುತ್ತೆ, ಅದ್ರಲ್ಲಿ ನೊರೆ ನೊರೆಯಾದ ಹಾಲಿರುತ್ತೆ. ದೇವಿಗೆ ಜಯವಾಗಲಿ. ಮಾರನೇ ದಿನ ಮಂಗರು ಪಂಚಾಯತಿನ ಕರೀತಾನೆ, ಮತ್ತೆ ಎಲ್ರೂ ಮಂಗರು ಮನೆ ಹತ್ರ ಬಂದಿರ್ತಾರೆ. ಆ ಜನರ ಜೊತೆಯಲ್ಲಿ ಜಮೀನ್ದಾರ, ಬಡೈ ಮತ್ತೆ ಸೋಮನಾಥ ಕೂಡ ಇರ್ತಾನೆ. ನಿಮ್ಗೆಲ್ರಿಗೂ ಸ್ವಾಗತ. ನಾನ್ ನಿಮ್ಮನ್ನ ವಿಶೇಷ ಕಾರಣದಿಂದ ಇಲ್ಲಿ ಕರೆಸಿರೋದು. ಕೇಳೋದಕ್ಕೆ ಏನೋ ವಿಶೇಷ ಇದೆ ಅನ್ಸುತ್ತೆ. ಅಲ್ಲ, ಏನ್ ವಿಷಯ? ನೀನ್ ಹೇಳ್ತಿರೋ ರೀತಿಯಲ್ಲೇ ವಿಶೇಷವಾಗಿ ಏನಾದ್ರೂ ಇದ್ರೆ ಒಳ್ಳೇದಾಗಿರುತ್ತೆ. ನನ್ನ ಅಮೂಲ್ಯವಾದ ಸಮಯನ ಇಲ್ಲಿ ಕಳೀತಾ ಇದ್ದೀನಿ. ಹಾಣ ವಿಶೇಷವಾಗೇ ಇದೆ. ಅಲ್ಲಿ ಒಂದು ಬಾವಿ ಕಾಣಿಸ್ತಿದೆಯಲ್ಲ, ಒಬ್ಳು ಜಲಕನ್ಯೆ ಊರಿನ ಸಮಸ್ಯೆಯನ್ನ ನೋಡಿ ಈ ಹಾಲಿನ ಬಾವಿ ಕೊಟ್ಟಿದ್ದಾಳೆ. ನನ್ನ ಇಚ್ಛೆಯಿಂದ ಯಾವುದೇ ಹಾಲಿನ ಪದಾರ್ಥವನ್ನ ಈ ಬಾವಿಯಿಂದ ತೆಗೆದ್ರೆ ಆಗ ಅದರಿಂದ ಇಡೀ ಊರಿನವರ ಮೂಳೆ ಸಮಸ್ಯೆ ಸರಿ ಹೋಗುತ್ತೆ, ಮತ್ತೆ ಈ ಒಂದು ಕಾಯಿಲೆ ಮಾಯಾಗೋಗುತ್ತೆ. ತಮಾಷೆ ಮಾಡ್ತಿದ್ಯಾ? ಇದ ವಿಷಯ ಅಂತ ಹೇಳಿದ್ದು ಇದನ್ನ ಹೇಳಕ್ ನಮ್ನ ಕರ್ದ್ಯಾ? ನನಗ್ ಗೊತ್ತಿದೆ ನೀವು ಶಾಪ ವರನ್ನೆಲ್ಲ ನಂಬೋದಿಲ್ಲ ಅಂತ. ನೀವೇ ಸ್ವತಃ ಬಾವಿ ಒಳಗಡೆ ಹೋಗಿ ಹಾಲನ್ನ ಚೆಕ್ ಮಾಡಿ ನೋಡಿ. ಮಂಗರು ಮಾತನ್ನ ಕೇಳಿ ಊರಿನ ಜನ ಎಲ್ಲ ಆ ಬಾವಿಯಲ್ಲಿ ಬಗ್ ನೋಡ್ತಾರೆ, ಮತ್ತೆ ಎಲ್ರಿಗೂ ಕಾಣಿಸತ್ತೆ ನಿಜವಾಗ್ಲು ಆ ಬಾವಿಯಲ್ಲಿ ಹಾಲಿದೆ ಅಂತ. ಎಲ್ರು ಆಶ್ಚರ್ಯ ಚಕಿತರಾಗ್ತಾರೆ, ಮತ್ತೆ ಮಂಗರು ಬಾವಿಯಿಂದ ಹಾಲನ್ನ ತೆಗೆದು ಎಲ್ರಿಗೂ ಕುಡಿಯೋದಕ್ಕೆ ಹಾಲು ಕೊಡ್ತಾನೆ. ನನ್ನ ವಯಸ್ಸು ಕೂಡ ಆ ರೇಖೆಯನ್ನ ದಾಟಿ ಹೋಗ್ತಾ ಇತ್ತು. ನನ್ನ ಮೂಳೆಗಳಿಗೆ ಬಲ ಕೂಡ ಕಡಿಮೆ ಆಗಿತ್ತು. ಆದ್ರೆ ಈ ಹಾಲು ಕುಡಿತಿದ್ದಾಗೆ ಏನೋ ಬದಲಾವಣೆ ಅನಿಸ್ತಾ ಇದೆ. ಆ ಜಮೀನ್ದಾರ್ರೆ, ನೀವು ಸರಿಯಾಗಿ ಹೇಳ್ತಾ ಇದ್ದೀರಾ. ಒಂದ್ ವೇಳೆ ನಾವು ಮಂಗರು ಮಾತನ್ನ ಕೇಳಿದ್ರೆ ನಾವುಗಳು ಈ ಕಾಯಿಲೆಯಿಂದ ತಪ್ಪಿಸ್ಕೋಬಹುದು. ಹಾ ಸೋಮನಾಥ್, ನಾನು ಅದಕ್ಕೆ ಅಂತಾನೆ ನಿಮ್ನೆಲ್ಲ ಕರೆದಿದ್ದ ಇಲ್ಲಿಗೆ. ನಾನು ಅನ್ಕೋತಾ ಇದ್ದೀನಿ ನಾವೆಲ್ಲರೂ ಸೇರಿ ಎಲ್ಲಾ ಮನೆಯಲ್ಲೂ ಈ ಬಾವಿಯಲ್ಲಿ ಮಾಡಿರೋ ಪನ್ನೀರ್ನ ನನ್ನ ಇಚ್ಛೆಯಿಂದ ಇದು ಪನ್ನೀರ್ ರೂಪದಲ್ಲಿ ಆಚೆ ಬರುತ್ತೆ, ಮತ್ತೆ ಎಲ್ಲ ಸರಿ ಹೋಗುತ್ತೆ. ಹಾಗೆ ಆಗ್ಲಿ ಮಂಗರು. ಎಲ್ರು ತುಂಬಾ ಖುಷಿಯಾಗಿರ್ತಾರೆ, ಮತ್ತೆ ಮಾರನೇ ದಿನಾನೇ ಎಲ್ರೂ ಸೇರ್ಕೊಂಡು ಮನೆಯಲ್ಲಿ ಪನ್ನೀರ್ ಮಾಡಕ್ ಶುರು ಮಾಡ್ತಾರೆ. ಊರಲ್ಲಿ ಈಗ ಎಲ್ರಲ್ಲೂ ಒಂದು ಖುಷಿಯ ಅಲೆ ಬಂದಿರತ್ತೆ. ಎಲ್ಲ ಜನ ಒಟ್ಟಾಗಿ ಕೆಲಸ ಮಾಡಕ್ಕೆ ಶುರು ಮಾಡಿರ್ತಾರೆ. ಎಲ್ರಿಗೂ ನೋಡ್ಬೇಕು ಅನ್ನೋ ಆಸೆ ಇರತ್ತೆ. ಎಷ್ಟೋ ವರ್ಷಗಳಿಂದ ಬಂದಿರೋಂತ ಈ ಕಾಯಿಲೆಯನ್ನ ಹೇಗೆ ಸರಿ ಮಾಡಿಸೋದು ಅಂತ, ಮತ್ತೆ ಅದು ಎಷ್ಟು ಸುಲಭ ಆಗಿರತ್ತೆ ಅಂತ. ಮೇಸ್ತ್ರಿ ಮತ್ತೆ ಜಮೀನ್ದಾರ ಮಂಗರು ಮನೆಯಲ್ಲಿ ಕೂತಿರ್ತಾರೆ. ಮಾಯಾ ವೀಲ್ ಚೇರ್ ಅಲ್ಲಿ ನಡೀತಾ ಇದ್ದಂತವಳು ಈಗ ಕೋಲ್ ಹಿಡ್ಕೊಂಡು ಅವಳೆ ನಡೀತಾ ಇರ್ತಾಳೆ. ಅಮ್ಮ ಅವರಂತೂ ಎರಡು ತಿಂಗಳಲ್ಲಿ ಎಷ್ಟೊಂದು ಸುಧಾರಣೆ ಆಗೋದ್ರು. ಹೌದು ಜಮೀನ್ದಾರ್ರೆ, ಎಲ್ಲ ಸರಿ ಹೋದ್ರೆ ಎರಡು ವರ್ಷದಲ್ಲಿ ಈ ಸಮಸ್ಯೆ ಎಲ್ಲ ದೂರ ಆಗುತ್ತೆ, ಮತ್ತೆ ಮುಂದಿನ ಪೀಳಿಗೆಗೆ ಯಾವುದೇ ಸಮಸ್ಯೆ ಕೂಡ ಬರಲ್ಲ. ಆದ್ರೆ ಒಂದು ವಿಷಯ ನೆನಪಲ್ಲಿ ಇಟ್ಕೋಬೇಕು, ಆ ಬಡಾಯಿ ಇದನ್ನಲ್ಲ, ಅವನ್ ಸಿಕ್ಕಾಪಟ್ಟೆ ತೊಂದರೆ ಕೊಡ್ತಾ ಇದ್ದಾನೆ. ನನಗೆ ಹೇಳ್ತಾ ಇದ್ದಾನೆ ನನಗೆ ಊರಿಗೆ ಸಹಾಯ ಮಾಡಬಾರ್ದಂತೆ. ಚಿಕ್ಕ ವಯಸ್ಸಿಂದ ಒಟ್ಟಿಗೆ ಬೆಳೆದಿದ್ದಲ್ವ ನಾವುಗಳು, ಮತ್ತೆ ನನ್ನ ಕೆಲಸ ಮುಂದುವರ್ಸ್ಕೊಂಡು ಹೋದ್ರೆ ನನ್ ಜೊತೆ ಮಾತು ಬಿಡ್ತೀನಿ ಅಂತ ಧಮಕಿ ಹಾಕ್ತಾ ಇದ್ದಾನೆ. ಇದ್ರ ಬಗ್ಗೆ ಅಂತೂ ಯೋಚನೆ ಮಾಡ್ಲೇಬೇಕು. ಅಲ್ಲ, ಅವ್ನ್ ಯಾಕೆ ಹೀಗ್ ಮಾಡ್ತಾ ಇದ್ದಾನೆ ಜಮೀನ್ದಾರ್ರೆ? ನೀನ್ ಪೆದ್ದ ಕಣಪ್ಪ ಮಂಗರು, ಅದಕ್ಕೆ ನಿನ್ಗೆ ಅರ್ಥ ಆಗ್ತಿಲ್ಲ. ಒಂದ್ ವೇಳೆ ಎಲ್ಲಾರ ತೊಂದರೆ ಗುಣ ಆದ್ರೆ ಅವಾಗ ಅವನ್ ದಂಧೆ ಮೇಲೆ ಹೊಡೆತ ಬಿಡುತ್ತಲ್ವಾ? ಮಂಗರು ಏನೋ ಯೋಚನೆ ಮಾಡಕ್ ಶುರು ಮಾಡ್ತಾನೆ, ಆದ್ರೆ ಅವನೇನು ಉತ್ತರ ಕೊಡಲ್ಲ. ಯಾಕೇನು ಹೇಳ್ತಿಲ್ಲ ಮಂಗರು, ಅಂತದಿನಾದ್ರೂ ಇದ್ರೆ ನಮ್ಗಳಿಗೆ ಹೇಳಿ ಮನ್ಸಗುರ ಮಾಡ್ಕೋ. ಇಲ್ಲ, ಅಲ್ಲ, ನಾವೇನು ಮಾಡ್ಬೇಕು ಅನ್ನೋ ಅವಶ್ಯಕತೆನೇ ಇಲ್ವಲ್ಲ. ಅಲ್ಲ, ಅದ್ಯಾಕೆ? ಒಂದ್ ವೇಳೆ ಬಡಾಯಿ ಏನಾದ್ರೂ ಮಾಡ್ಬೇಕು ಅಂತ ಯೋಚನೆ ಮಾಡಿದ್ರೆ ಅವಾಗ ನಿಮ್ಗೆ ಎಲ್ಲ ಅರ್ಥ ಆಗುತ್ತೆ. ನನ್ಗೆ ಬಡಾಯಿ ಮೇಲೆ ಈಗ್ಲೂ ಕೂಡ ನಂಬಿಕೆ ಇದೆ, ಮತ್ತೆ ಅಪ್ಪಿತಪ್ಪಿ ಏನಾದ್ರೂ ಆದ್ರೆ ಅದರಿಂದ ಊರಿಗೆ ಏನು ಸಮಸ್ಯೆ ಬರೋದಿಲ್ಲ. ಸರಿ, ನೀನ್ ಹೇಳ್ದಾಗೆ ಆಗ್ಲಿ ಮಂಗರು. ಎಲ್ರು ಅವರವರ ಮನೆಗೆ ಹೋಗ್ತಾರೆ, ಮತ್ತೆ ಮಂಗರು ಊರಲ್ಲಿ ಹಾಲ್ ಮಾರೋದಕ್ಕೆ ಅಂತ ಹೋಗ್ತಾನೆ. ನೋಡ್ ನೋಡ್ತಿದ್ದ ಹಾಗೆ ಸಂಜೆ ಆಗೋಗತ್ತೆ. ಬಡೈ ಒಂದು ಬಕೆಟ್ ನಲ್ಲಿ ಬಾವಿ ಹತ್ರ ಬಂದು ನಿಂತ್ಕೊಂಡು ಅವನೇ ಏನೋ ಮಾತಾಡ್ತಾ ಇರ್ತಾನೆ. ದೊಡ್ಡದಾಗ ಬಂದ್ಬಿಟ್ಟು ನನ್ನ ದಂಧೆನ ಹಾಳ್ ಮಾಡೋದಕ್ಕೆ ಅಂತ ಜನರಿಗೆ ಲೀಡರ್ ಆಗ್ಬೇಕು ಅಂತ ತುಂಬಾ ಆಸೆ ಇದೆಯಲ್ವಾ ನಿನಗೆ? ಈ ಕೆಮಿಕಲ್ ನೆಲ್ಲ ಹಾಕ್ಬಿಟ್ಟು ಇಡೀ ಹಾಲನ್ನ ಹಾಳ್ ಮಾಡ್ಬಿಡ್ತೀನಿ, ಆಮೇಲೆ ನೋಡ್ತೀನಿ. ಬಡೈ ಆ ಬಾವಿಗೆ ಬಕೆಟ್ ಇಂದ ಏನನ್ನೋ ಉಯ್ತಾ ಇರ್ತಾನೆ. ಆಗ ಇದ್ದಕ್ಕಿದ್ದಾಗೆ ಆ ಬಾವಿಯಿಂದ ಅದೇ ಸುಂದರವಾದ ಜಲಕನ್ಯೆ ಪ್ರತ್ಯಕ್ಷಳಾಗ್ತಾಳೆ. ಈ ಪ್ರಪಂಚದಲ್ಲಿ ಕರ್ಮಗಳಿಗೆ ಫಲ ಸಿಕ್ಕೆ ಸಿಗತ್ತೆ. ನೀನ್ ಇಷ್ಟಪಟ್ರು ಇಷ್ಟಪಡದೇ ಇದ್ರು, ನಿನಗ್ ಗೊತ್ತಿದ್ರು ಗೊತ್ತಿಲ್ದೇ ಇದ್ರು, ಆದ್ರೆ ಕರ್ಮ ಮಾಡದೆ ಜೀವನ ನಡೆಯೋದೇ ಇಲ್ಲ.
ಯಾರು ನೀನು ಮತ್ತೆ ಏನ್ ಹೇಳ್ಬೇಕು ಅಂತಿದ್ಯಾ? ನಾನ್ ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಕರ್ಮ ಮಾಡ್ಬೇಕು ಅಂತಿದ್ರೆ ಅದು ಒಳ್ಳೇದನ್ನ ಮಾಡು. ಕೆಟ್ಟ ಕರ್ಮಗಳ ಪ್ರತಿಫಲ ತುಂಬಾನೇ ಕಹಿಯಾಗಿರುತ್ತೆ. ಹೌದಾ? ದೊಡ್ಡ ದೊಡ್ಡದಾಗೆಲ್ಲ ಮಾತಾಡಕ್ ಹೋಗ್ಬೇಡ, ನನ್ಗೆ ಕೊಡ್ತಾರೆ ಶಿಕ್ಷೆ. ನಿನ್ನ ಕೆಟ್ಟ ಯೋಚನೆ ಮತ್ತು ಈ ಕರ್ಮಕ್ಕೆ ಒಂದೇ ಒಂದು ಉಪಾಯ ಇರೋದು, ನಾನು ನಿನಗೆ ಶಾಪ ಕೊಡ್ತಾ ಇದ್ದೀನಿ. ನಿನ್ನ ಮೂಳೆಗಳು ಸೌದ್ ಹೋಗ್ಬಿಡುತ್ತೆ, ನೀನು ನಿನ್ನ ಭಾರ ಕೂಡ ಹೊರದಕ್ಕಾಗಲ್ಲ. ಆಗ ನಿನಗೆ ಅರ್ಥ ಆಗತ್ತೆ ಯಾರಿಗೆಲ್ಲ ಈ ಸಮಸ್ಯೆ ಇದೆಯೋ ಅವರು ಎಷ್ಟು ನೋವು ಪಡ್ತಾರೆ ಅಂತ. ಮತ್ತೆ ಈ ಶಾಪ ಯಾವಾಗ ಪರಿಹಾರ ಆಗತ್ತೆ ಅಂದ್ರೆ, ಯಾವ ವ್ಯಕ್ತಿಯಲ್ಲಿ ಕೆಟ್ಟ ಆಲೋಚನೆ ಇರೋದಿಲ್ವೋ ಮತ್ತೆ ನಿಯತ್ತಿನ ಮನುಷ್ಯ ನಿನಗೆ ಸಹಾಯ ಮಾಡ್ಬೇಕು. ಅವನು ನಿನ್ನ ಈ ಕೆಟ್ಟ ಮನಸ್ಸನ್ನ ಗೊತ್ತಿದ್ರು ಕ್ಷಮೆ ಮಾಡ್ಬೇಕು. ಆಗ ಬಡ ಇದ್ದಕ್ಕಿದ್ದ ಹಾಗೆ ಯಾವುದೋ ಶಕ್ತಿ ಇಲ್ದಿರೋ ವಸ್ತು ತರ ಬಿದ್ದೋಗ್ತಾನೆ, ಮತ್ತೆ ಜಲಕನ್ಯೆ ಅಲ್ಲಿಂದ ಮಾಯ ಆಗ್ಬಿಡ್ತಾಳೆ. ಮಂಗರು ಆಗ ಸೋಮನಾಥ್ ಜೊತೆ ಅಲ್ಲಿಗೆ ಬರ್ತಾನೆ, ಮತ್ತೆ ನೋಡ್ತಾನೆ ಬಡೆ ಯಾವ್ದೋ ಒಂದು ಶಕ್ತಿ ಇಲ್ದೇ ಇರೋ ವಸ್ತು ತರ ನೆಲದ ಮೇಲೆ ಬಿದ್ದಿರ್ತಾನೆ. ಅಯ್ಯೋ ಅಣ್ಣ ಬಡಾಯ್, ನಿನ್ಗೇನಾಗೋಯ್ತು? ಅಣ್ಣನ ಕಾಪಾಡು, ನನಗ್ ಕ್ಷಮಿಸ್ಬಿಡು, ಈ ಶಾಪದಿಂದ ನನಗೆ ಮುಕ್ತಿ ಕೊಡಿಸು. ಅಲ್ಲ, ನೀನ್ ಅಂತದ್ ಏನ್ ಮಾಡಿದ್ಯೋ? ಅದು ಅದು ಬಡೈ ಅಳ್ತಾ ಅಳ್ತಾ ಎಲ್ಲ ವಿಷಯನೂ ಹೇಳ್ತಾನೆ. ಸೋಮನಾಥ್ ತುಂಬಾ ಕೋಪದಿಂದ ಅವನಿಗೆ ಅಂತಾನೆ, ಆದ್ರೆ ನೀನ್ ಮಾಡಿರೋಂತ ಕೆಲ್ಸಕ್ಕೆ ಯಾವತ್ತೂ ಕ್ಷಮಿಸಕ್ಕಾಗಲ್ಲ. ಕ್ಷಮಿಸ್ಬಿಡಿ, ಕ್ಷಮಿಸ್ಬಿಡಿ ಅಣ್ಣ, ಕ್ಷಮಿಸ್ಬಿಡಿ. ನಿನಗಿದು ಅರ್ಥ ಆಗ್ಬೇಕು, ನೀನು ಕೆಟ್ಟ ಕೆಲ್ಸ ಮಾಡಿದ್ದಕ್ಕೆ ನಿನಗೆ ಈ ಶಾಪ ಸಿಕ್ಕಿರೋದು. ಜನರಿಗೆ ಬರ್ತಿದ್ದ ರೋಗನ ನೀನು ಲಾಭ ಮಾಡ್ಕೊಂಡೆ, ಆದ್ರೆ ಆ ರೋಗ ದೂರ ಆಗ್ತಿರ್ಬೇಕಾದ್ರೆ ನಿನ್ ಮತ್ತೆ ಅವ್ರಗಳಿಗೆ ಆ ರೋಗ ಬರೋ ಹಾಗೆ ಮಾಡಕ್ ಹೊರಟಿದ್ದೆ. ನನಗ್ ಗೊತ್ತಿದೆ, ನನಗ ಅರ್ಥ ಆಗಿದೆ. ನನಗದು ನನಗೆ ಬಂದ್ಮೇಲೆ ನನಗೀಗ ಅದು ಅರ್ಥ ಆಗ್ತಾ ಇದೆ, ನಮ್ಮಪ್ಪ ಜನರಿಗೆ ಯಾಕೆ ಇಷ್ಟೊಂದು ಸಹಾಯ ಮಾಡ್ತಿದ್ರು ಅಂತ. ಸರಿ ಆಗಿದ್ರೆ ನಾನು ಯಾವುದೇ ಷರತ್ ಹಾಕದೆ ನಿನ್ನ ಕ್ಷಮಿಸ್ತಾ ಇದ್ದೀನಿ. ಮತ್ತೆ ಏನ್ ನಂಬ್ತೀನಿ ಅಂದ್ರೆ, ನಿನ್ನ ಒಳಗಿರೋ ಒಳ್ಳೆ ಮನಸ್ಸು ಎಚ್ಚರ ಆಗ್ಬೇಕು. ಆಗ ಬಡೈ ಸರಿ ಹೋಗ್ಬಿಡ್ತಾನೆ, ಮತ್ತೆ ಕೈ ಜೋಡಿಸಿ ಮಂಗ್ರುಗೆ ನಮಸ್ಕಾರ ಮಾಡ್ತಾ ಇರ್ತಾನೆ. ಈ ಘಟನೆ ಆದ್ಮೇಲೆ ಕೆಲವು ವರ್ಷಗಳ ನಂತರ ಊರಲ್ಲಿದ್ದ ಈ ಸಮಸ್ಯೆ ಸರಿ ಹೋಗ್ಬಿಡುತ್ತೆ. ರಾಧಾಪುರ ಅನ್ನೋ ಊರಲ್ಲಿ ಮುರಾರಿ ಅನ್ನೋ ಹಾಲ್ ಮಾರೋ ವ್ಯಕ್ತಿ ತನ್ನ ಹೆಂಡತಿ ಮತ್ತೆ ಮಗನ್ ಜೊತೆ ವಾಸವಾಗಿದ್ರು. ಪಕ್ಕದಲ್ಲೇ ಮುರಾರಿ ಅವರ ಅಣ್ಣ ಮತ್ತೆ ಅತ್ತಿಗೆ ಮನೆ ಇತ್ತು. ಅವ್ರಿಗೂ ಮೋಹನ್ ಅನ್ನೋ ಒಬ್ಬ ಮಗ ಇದ್ದ. ಒಂದಿನ ಬೆಳಗ್ ಬೆಳಗ್ಗೆ ಮುರಾರಿ ಅವರ ಅತ್ತಿಗೆ ಮುರಾರಿ ಮನೆಗೆ ಬರ್ತಾರೆ. ಮುರಾರಿ, ನಿನ್ ಮಗ ನನ್ ಮಗನ ಹತ್ರ 2,000 ರೂಪಾಯಿ ಕಿತ್ಕೊಂಡಿದ್ದಾನೆ, ಅದನ್ ವಾಪಸ್ ಕೊಡ್ಸೋ ಅವನತ್ರ. ಶಿವ ಶಿವ, ಇವ್ರೇನ್ ಹೇಳ್ತಿದ್ದಾರೆ? ನೀನು ಮೋಹನ್ ಹತ್ರ 2,000 ಕದ್ದ? ಅಪ್ಪ, 2 ದಿನಕ್ ಮುಂಚೆ ಮೋಹನ್ ನನ್ನ ಬೆಲ್ಟ್ ಕದ್ದ, ನಾನು ಅದಕ್ಕೆ ಅವನ ದುಡ್ಡು ಕದ್ಬಿಟ್ಟೆ. ದುಡ್ಡನ್ನು ವಾಪಸ್ ಕೊಡು, ಮನೇಲಿ ಖಾಲಿಯಾಗಿ ಕೂತಿ ಕೂತಿ ನಿನ್ಗೆ ಬುದ್ಧಿ ಕೆಟ್ಟೋಗಿದೆ. ನಾಳೆಯಿಂದ ನೀನ್ ನನ್ ಜೊತೆ ಹಾಲ್ ಹಾಕೋದಕ್ಕೆ ಬಾ. ಮುರಾರಿ ತನ್ ಮಗನಿಗೆ ಅವರ ಎಲ್ಲಾ ಗ್ರಾಹಕರ ಮನೆಯನ್ನು ತೋರಿಸ್ತಾರೆ. ಶಿವ, ನೀನು ಎಲ್ಲಾ ಗ್ರಾಹಕರ ಮನೆ ನೋಡಿದ್ಯಾ? ನಾನೀಗ ಬೇರೆ ಕೆಲ್ಸ ನೋಡ್ಕೊಂತೀನಿ, ನೀನು ಹಾಲಿನ ಕೆಲ್ಸ ಮಾಡ್ಕೋ. ಒಂದ್ ವಿಷಯ ಮಾತ್ರ ಯಾವಾಗ್ಲೂ ನೆನ್ಪಿಟ್ಕೋ, ನಾನು ಇವತ್ತಿನವರೆಗೂ ಹಾಲಲ್ಲಿ ನೀರನ್ನ ಕಲ್ಸೇ ಇಲ್ಲ, ನಾನು ಮೋಸ ಮಾಡೋದಕ್ಕೆ ಪ್ರಯತ್ನ ಮಾಡೇ ಇಲ್ಲ. ಅದಕ್ಕೆ ನಮ್ಮ ಗ್ರಾಹಕರು ನನ್ನ ಹತ್ರನೇ ಹಾಲ್ ತಗೊಂತಾರೆ, ನನ್ನ ತುಂಬಾ ನಂಬ್ತಾರೆ. ನೀನು ಕೂಡ ಈ ನ್ಯಾಯ ನಿಯತ್ತನ್ನ ಮುಂದುವರಿಸ್ಬೇಕು. ಶಿವ ಕೆಲವು ದಿನಗಳಂತೂ ನಿಷ್ಠೆಯಿಂದ ಹಾಲ್ ಹಾಕ್ತಾನೆ. ಆದ್ರೆ ಆಮೇಲೆ ಒಬ್ಬ ಹಾಲಿನ ವ್ಯಾಪಾರಿ ಹಾಲ್ಗೆ ನೀರ್ ಹಾಕಿ ಜಾಸ್ತಿ ಲಾಭ ಮಾಡ್ತಿರೋದನ್ನ ಇವನು ನೋಡ್ತಾನೆ. ಈ ಅಪ್ಪಂಗೆ ಸ್ವಲ್ಪನೂ ಚಾಣಾಕ್ಷತನನೇ ಇಲ್ಲ. ನಾನು ಸುಲಭವಾಗಿ 1 ಲೀಟರ್ ಹಾಲ್ಗೆ 1 ಲೀಟರ್ ಹಾಲ್ ಹಾಕಿ 2 ಲೀಟರ್ ಮಾಡಬಲ್ಲೆ, ಆಗ ಸುಲಭವಾಗಿ ಹಣನ ದುಪ್ಪಟ್ಟು ಮಾಡಬಲ್ಲೆ. ಶಿವ ಬೆಳಗ್ಗೆ ಅವ್ರ ತಂದೆ ಮುಂದೆ ಮನೆಯಿಂದ ಶುದ್ಧ ಹಾಲನ್ನ ತಗೊಂಡು ಹೋಗ್ತಾನೆ. ಆದ್ರೆ ದಾರಿ ಮಧ್ಯೆ ಹಾಲಿಗೆ ನೀರನ್ನ ಸೇರಿಸ್ತಾನೆ. ಶಿವನ ದೊಡ್ಡಪ್ಪನ್ ಮಗ ಮೋಹನ್ ಒಂದಿನ ಮಾರ್ಕೆಟ್ ಇಂದ ಬರ್ತಾ ಇದ್ದ. ಅವನ್ ಬರ್ತಿರ್ಬೇಕಾರೆ ದಾರಿಯಲ್ಲಿ ಶಿವ ಹಾಲಿಗೆ ನೀರ್ ಬೆರೆಸ್ತಿರೋದನ್ನ ನೋಡ್ತಾನೆ. ಅವನ್ ಕೂಡ್ಲೆ ಶಿವ ಹಾಲ್ಗೆ ನೀರ್ ಬೆರೆಸ್ತಿರೋ ವಿಡಿಯೋನ ಮಾಡ್ಕೊಳ್ತಾನೆ. ಆಮೇಲೆ ಶಿವನ್ನ ಬ್ಲಾಕ್ ಮೇಲ್ ಮಾಡೋಕ್ ಶುರು ಮಾಡ್ತಾನೆ. ಹೇ ಶಿವ, ನಾನು ನೀನು ಹಾಲಲ್ಲಿ ನೀರ್ ಕಲಿಸ್ತಿರೋದನ್ನ ವಿಡಿಯೋ ಹಿಡ್ದಿದ್ದೀನಿ, ನೀನು ಪ್ರತಿ ತಿಂಗಳು ನನ್ಗೆ 2,000 ಕೊಡ್ಬೇಕು. ನೀನೇನಾದ್ರೂ ದುಡ್ಡನ್ನ ಕೊಟ್ಟಿಲ್ಲ ಅಂದ್ರೆ ಈ ವಿಡಿಯೋನ ನಿಮ್ಮ ಅಪ್ಪಂಗೆ ತೋರಿಸ್ಬಿಡ್ತೀನಿ. ಶಿವಗೆ ಭಯ ಆಗತ್ತೆ. ಅವನು ಪ್ರತಿ ತಿಂಗಳು ಹೇಗಾದ್ರೂ ಮಾಡಿ ಮೋಹನ್ಗೆ 2,000 ರೂಪಾಯಿ ಕೊಡ್ತಿದ್ದ.
2,000 ಕೊಡೋದ್ರಿಂದ ನನ್ಗೆ ಯಾವುದೇ ನಷ್ಟ ಆಗೋದಿಲ್ಲ. ಈಗ 1 ಲೀಟರ್ ಹಾಲ್ಗೆ 1.5 ಲೀಟರ್ ನೀರನ್ನ ಕಲಿಸ್ತೀನಿ. ಆ ಕಡೆ ಮೋಹನ್ ಎಲ್ಲಾ ವಿಷಯನು ತನ್ನ ತಾಯಿಗೆ ಹೇಳ್ತಾನೆ. ಮಗ್ನೆ, ಬರೀ 2,000 ರೂಪಾಯಿ ಮಾತ್ರ ಯಾಕೆ ಹೇಳ್ತಿದ್ಯಾ? ಹಾಲಲ್ಲಿ ತುಂಬಾನೇ ಲಾಭ ಇದೆ. 6,000-7,000 ರೂಪಾಯಿ ಆದ್ರೂ ಕೇಳು ನೀನು. ಹೇ ಶಿವ, ಮುಂದಿನ ತಿಂಗಳಿಂದ ನನಗೆ 7,000 ಕೊಡ್ಬೇಕು, ಇಲ್ಲಾಂದ್ರೆ ನಿನ್ ವಿಡಿಯೋನ ನಿಮ್ಮ ಅಪ್ಪಂಗ್ ತೋರಿಸ್ಬಿಡ್ತೀನಿ. ಅರೇ ದೇವ್ರೆ, ಈ ಮೋಹನ್ನ ಬೇಡಿಕೆ ಜಾಸ್ತಿ ಆಗ್ತಾನೆ ಹೋಗ್ತಿದೆ, ನನ್ಗೇನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಆಗ್ಲೇನೆ ಶಿವನ ಚಿಕ್ಕ ವಯಸ್ಸಿನ ಫ್ರೆಂಡ್ ಪಿಂಕಿ ಅವನ್ಗೆ ಸಿಗ್ತಾಳೆ. ಏನಾಯ್ತು ಶಿವ, ತುಂಬಾನೇ ಯೋಚನೆಯಲ್ಲಿರೋ ಆಗಿದ್ಯಾ? ಏನು ಇಲ್ಲ, ಅದು ಏನು ಇಲ್ಲ, ಸುಮ್ನೆ ನಾನು ಹಾಗೆ. ಚಿಕ್ಕ ವಯಸ್ಸಿಂದಾನು ನಾನ್ ನಿನ್ ಫ್ರೆಂಡು, ಏನ್ ಮುಚ್ಚಿಡ್ತಿದ್ಯಾ? ಶಿವ ಪಿಂಕಿಗೆ ಎಲ್ಲಾ ವಿಷಯನು ಹೇಳ್ತಾನೆ. ನೀನ್ ಈಗ್ಲೇ ಮನೆಗ್ ಹೋಗಿ ಅಪ್ಪಂಗೆ ಎಲ್ಲಾ ವಿಷಯ ಹೇಳೋದು ಒಳ್ಳೇದು. ಇಲ್ಲ, ನಾನ್ ಹಾಗ್ ಮಾಡಕ್ಕಾಗಲ್ಲ, ನಮ್ಮಪ್ಪ ನನ್ನ ಮನೆಯಿಂದ ಕಳಿಸ್ಬಿಡ್ತಾರೆ. ಹೀಗೆಲ್ಲ ಏನು ಆಗಲ್ಲ. ಅಲ್ಲ, ಎಲ್ಲಿವರೆಗೂ ಹೀಗೆ ನೀನ್ ಮೋಹನ್ಗೆ ದುಡ್ಡು ಕೊಡ್ತಿರ್ತ್ಯಾ? ನಾನು ಏನಾದ್ರೂ ಉಪಾಯ ಮಾಡೇ ಮಾಡ್ತೀನಿ. ಶಿವಂಗೆ ಇನ್ನೊಬ್ಬ ವ್ಯಕ್ತಿ ಪರಿಚಯ ಇದ್ದ. ಅವನು ಕೆಮಿಕಲ್ ಇಂದ ಹಾಲನ್ನ ತಯಾರಿಸ್ತಿದ್ದ. ಶಿವ ಅವರತ್ರ ಹೋಗಿ ಹೇಳ್ತಾನೆ, ನೀವು ನನಗೆ ಕೆಮಿಕಲ್ ಇಂದ ಹಾಲ್ ಮಾಡೋದನ್ನ ಹೇಳ್ಕೊಡ್ತೀರಾ? ಶಿವ ಕೆಮಿಕಲ್ಸ್ಗಳ ಸಹಾಯದಿಂದ ನಕಲಿ ಹಾಲನ್ನ ತಯಾರಿಸೋದಕ್ಕೆ ಕಲಿತಾನೆ. ಅವನು ಮೋಹನ್ಗೆ ದುಡ್ಡು ಕೊಟ್ಟಾದ್ಮೇಲೂ ತುಂಬಾನೇ ಜಾಸ್ತಿ ಲಾಭ ಮಾಡ್ತಿದ್ದ. ಪ್ರತಿ ತಿಂಗಳು ಶಿವ ಒಂದಲ್ಲ ಒಂದು ದುಬಾರಿ ವಸ್ತುಗಳನ್ನ ಮನೆಗೆ ತರ್ತಿದ್ದ. ಅರೆ ಶಿವ, ನೀನು ಮತ್ತೆ ಟಿವಿನ ತಂದಿದ್ಯಾ? ಹಿಂದಿನ ತಿಂಗಳು ತಾನೇ ನೀನು ಒಂದು ಟಿವಿನ ತಂದಿದ್ದೆ. ಅದು ನಾರ್ಮಲ್ ಟಿವಿ ಅಪ್ಪ, ಇದು ಸ್ಮಾರ್ಟ್ ಟಿವಿ. ನಾನ್ ತುಂಬಾ ಕಷ್ಟಪಟ್ಟು ದುಡಿತಾ ಇದ್ದೀನಿ, ಹಾಗಾಗಿ ನಮ್ಮ ಗ್ರಾಹಕರ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗ್ತಿದೆ, ಲಾಭನೂ ಜಾಸ್ತಿ ಬರ್ತಿದೆ. ಮುರಾರಿ ಶಿವ ಹೇಳಿದ ಮಾತನ್ನ ನಂಬ್ತಾನೆ. ಒಂದಿನ ಮುರಾರಿ ತನ್ನ ಹೊಲಕ್ಕೆ ಕೀಟನಾಶಕನ ಖರೀದಿಸೋದಕ್ಕೆ ಮಾರುಕಟ್ಟೆಗೆ ಹೋದಾಗ ಇವ್ರಿಗೆ ಅವರ ಹಳೆ ಗ್ರಾಹಕರೊಬ್ರು ಸಿಗ್ತಾರೆ. ಅರೆ ಕೇಳಿ ರಾಮಣ್ಣ, ಹಾಲಲ್ಲಿ ಯಾವುದೇ ಕಲ್ಮಶ ಇಲ್ಲ. ಖಂಡಿತವಾಗ್ಲೂ ಕಲ್ಮಶ ಇದೆ, ನಿನ್ನೆ ಹಾಲ್ ಕುಡ್ದಿ ನಾನು ಹುಷಾರ್ ತಪ್ಪದೆ. ನೀನ್ ಹಾಲ್ ತರ್ತಿದ್ದಿದ್ವರೆಗೂ ಎಲ್ಲ ಸರಿಯಾಗೇ ಇತ್ತು, ಆದ್ರೆ ನಿನ್ ಮಗ ಅಂತೂ ಹಾಲಲ್ಲಿ ಏನೋ ಮೋಸ ಮಾಡ್ತಿದ್ದಾನೆ. ಈ ತಿಂಗಳಾದ್ಮೇಲೆ ನಾನು ಅವನ ಹತ್ರ ಹಾಲ್ ತಗೊಳ್ಳೋದ್ ನಿಲ್ಲಿಸ್ಬಿಡ್ತೀನಿ. ನಾನ್ ಇವಾಗ್ಲೇ ಹೋಗಿ ಅವನ್ನ ವಿಚಾರಿಸ್ಕೋತೀನಿ. ಇನ್ನೊಂದ್ ಕಡೆ ಮೋಹನ್ ಶಿವನಿಂದ ಜಾಸ್ತಿ ದುಡ್ಡನ್ನ ತಗೊಳ್ಳೋದಕ್ಕೆ ಪ್ರಯತ್ನ ಪಡ್ತಿರ್ತಾನೆ. ಇನ್ ಮುಂದೆ ನೀನು ಪ್ರತಿ ತಿಂಗಳು 15,000 ಕೊಡ್ಬೇಕು. ಅಷ್ಟೊಂದ್ ದುಡ್ಡು ನನಗ್ ಕೊಡಕ್ಕಾಗಲ್ಲ, ನನಗ್ ಕ್ಷಮಿಸ್ಬಿಡು. ಕೊಡಕ್ಕಾಗಲ್ವಾ? ಸರಿ ಬಿಡು, ನಾನ್ ನಿಮ್ ಮನೆಗ್ ಹೋಗಿ ಎಲ್ಲ ವಿಷಯನೂ ಹೇಳ್ಬಿಡ್ತೀನಿ. ಮೋಹನ್ ಕೋಪದಲ್ಲಿ ಮನೆಗ್ ಹೋಗಿ ಆ ವಿಡಿಯೋನ ಮುರಾರಿಗೆ ತೋರಿಸ್ತಾನೆ. ಶಿವ ತುಂಬಾ ಹೆದರ್ಕೊಂಡು ಅವತ್ ರಾತ್ರಿ ತುಂಬಾ ಲೇಟ್ ಆಗಿ ಮನೆಗ್ ಹೋಗ್ತಾನೆ. ಶಿವ, ನನ್ಗೆಲ್ಲ ನಿಜನೂ ಗೊತ್ತಾಯ್ತು. ಶಿವ ತನ್ನ ತಂದೆ ಮುಂದೆ ಬಿಕ್ಕಿ ಬಿಕ್ಕಿ ಅಳುಕ್ ಶುರು ಮಾಡ್ತಾನೆ. ನನ್ನ ಕ್ಷಮಿಸ್ಬಿಡಿ ಅಪ್ಪಾಜಿ, ನಾನು ಇನ್ ಮುಂದೆ ನಿಮ್ಮ ಹಾಗೇನೆ ನ್ಯಾಯದ ಹಾದಿಯಲ್ಲಿ ನಡ್ಕೊಂಡು ಹೋಗ್ತೀನಿ. ಆಗ ಮೋಹನ್ ನನ್ನ ಬ್ಲಾಕ್ ಮೇಲ್ ಮಾಡಕ್ಕಾಗಲ್ಲ, ನನಗೂ ಕೂಡ ಈ ರೀತಿ ಮುಜುಗರ ಆಗೋದಿಲ್ಲ. ನನ್ನ ಕ್ಷಮಿಸ್ಬಿಡಿ ಅಪ್ಪಾಜಿ, ನಾನು ಬೇರೆ ಹಾಲ್ನೋರ್ನೆಲ್ಲ ನೋಡಿ ದುರಾಸೆ ಪಟ್ಬಿಟ್ಟೆ. ನನ್ನ ಮನಸ್ಸಲ್ಲಿ ವೇಗವಾಗಿ ಸಾಹುಕಾರ ಆಗೋ ಆಸೆ ಬಂದ್ಬಿಡ್ತು. ಮಗು, ಈ ಪ್ರಪಂಚದಲ್ಲಿ ನ್ಯಾಯ ಮತ್ತೆ ನೀತಿಯ ಹಾದಿಯಲ್ಲಿ ನಡೆಯೋದು ತುಂಬಾ ಕಷ್ಟ, ಹಾಗೆ ಕೆಟ್ಟ ಹಾದಿಯಲ್ಲಿ ನಡೆಯೋದು ತುಂಬಾ ಸುಲಭ. ಕೆಟ್ಟ ಹಾದಿಯಲ್ಲಿ ನಡ್ಕೊಂಡು ಹೋದಾಗ ನಿನ್ಗೆ 4-5 ಕಾಸು ಹೆಚ್ಚಾಗಿ ಬರುತ್ತೆ, ಆದ್ರೆ ಮನಃಶಾಂತಿ ಆತ್ಮ ಸಂತೃಪ್ತಿ ಯಾವಾಗ್ಲೂ ಸಿಗೋದೇ ಇಲ್ಲ. ಶಿವಾಗೆ ತನ್ ಬಗ್ಗೆ ತನಗೆ ತುಂಬಾನೇ ಬೇಜಾರಾಗುತ್ತೆ. ಆಗ್ಲೇ ನಿರ್ಧಾರ ಮಾಡ್ತಾನೆ, ಇನ್ ಮುಂದೆ ಯಾವತ್ತೇ ಹಾಲಿನ ಕಲ್ಬರ್ಕೆ ಮಾಡೋದಿಲ್ಲ ಅಂತ. ಹಾಗೆ ತನ್ನ ತಂದೆಯ ಹಾಗೆ ನಿಷ್ಠೆಯಿಂದ ನ್ಯಾಯವಾಗಿ ಜೀವನ ಮಾಡ್ತೀನಿ ಅಂತ. ಶಿವಪುರ ಅನ್ನೋ ಊರಲ್ಲಿ ರೂಪಾ ತನ್ನ ತಂದೆ ತಾಯಿ ಜೊತೆ ಇರ್ತಿದ್ಲು. ರೂಪಾನ ತಂದೆ ಭಾನು ಸಿಂಗ್ ಭತ್ತದ ಬೆಳೆನ ಬೆಳೀತಾ ಇದ್ರು. ಅವ್ರ ಮನೇಲಿ ಒಂದು ಗೂಳಿ ಇತ್ತು, ಅದನ್ನ ಅವರು ಬೋಲಾ ಅಂತ ಕರೀತಿದ್ರು. ರೂಪಾ ಬೋಲಾನ ತನ್ನ ತಮ್ಮನ ತರ ನೋಡ್ಕೊಳ್ತಾ ಇದ್ಲು. ಅಮ್ಮ, ಬೋಲಾಗೆ ಬೇಗ ಹುಲ್ ಹಾಕು, ಪಾಪ ಎಷ್ಟೊತ್ತಿಂದ ಹಸ್ಕೊಂಡಿದ್ದಾನೆ. ರೂಪಾ ಅವರ ತಂದೆ ಶಿವನ ಭಕ್ತರಾಗಿದ್ರು. ಅವ್ರು ಪ್ರತಿದಿನ ಸ್ನಾನ ಮಾಡಿ ಶುದ್ಧ ಆಗಿ ದೇವಸ್ಥಾನಕ್ಕೆ ಹೋಗ್ತಿದ್ರು.
ದೇವಸ್ಥಾನಕ್ಕೆ ಹೋಗಿ ನೀರಿನ ಅಭಿಷೇಕ ಮಾಡಿ ಪ್ರಾರ್ಥನೆ ಮಾಡ್ತಿದ್ರು. ಶಿವಲಿಂಗದ ಮುಂದೆ ಕೂತು ಸ್ವಲ್ಪ ಹೊತ್ತು ಧ್ಯಾನ ಮಾಡ್ತಿದ್ರು. ಊರಿನ ಕೆಲವರಂತೂ ಭಾನುಸಿಂಗ್ ಅವರ ಈ ಶ್ರದ್ಧೆಯನ್ನ ಆಡ್ಕೊಂಡು ನಗ್ತಿದ್ರು. ಅಯ್ಯೋ ಭಾನುಸಿಂಗ್, ಏನಪ್ಪ ನೀನು ಒಳ್ಳೆ ಹೆಂಗಸರು ತರ ದಿನ ಗುಡಿಗೆ ಹೋಗ್ತಾ ಇರ್ತೀಯ, ಒಳ್ಳೆ ಹುಚ್ಚುರ್ ತರ ಮೂರ್ತಿ ಮುಂದೆ ಕೂತ್ಕೊಂಡಿರ್ತೀಯ ಮೂಗಿಡ್ಕೊಂಡು. ನಮ್ ಜೊತೆ ಬಾರಪ್ಪ, ಇಸ್ಪೀಟ್ ಆಡು, ಎಣ್ಣೆ ಒಡೆ, ಗಂಡಸ್ರ ಕೆಲಸ ಮಾಡು. ನೋಡಿ ಧನು ಅಣ್ಣ, ನಾನು ಗಂಡಸ್ರ ಕೆಲಸ ಮಾಡ್ದೇನೆ ಖುಷಿಯಾಗಿದ್ದೀನಿ. ಮತ್ತೆ ಪೂಜೆ ವಿಷಯಕ್ಕೆ ಬರೋ ಹಾಗಿದ್ರೆ ನಾನು ಭಗವಂತ ಶಿವನಿಗೆ ಚಿಕ್ಕ ವಯಸ್ಸಿಂದನೂ ಪೂಜೆ ಮಾಡ್ತಿದ್ದೀನಿ. ಮತ್ತೆ ಇದೇ ಶ್ರದ್ಧೆ ನನಗೆ ಜೀವನದಲ್ಲಿ ಬರೋ ಕಷ್ಟಗಳಿಂದ ಎದುರಿಸುವಂತ ಶಕ್ತಿ ಕೊಡ್ತಾ ಇದೆ. ಧನು ರಾಮ್ಗೆ ಭಾನು ಅವರಿಗೆ ದೇವರ ಬಗ್ಗೆ ಇದ್ದ ಅಗಾಧ ಶ್ರದ್ಧೆಯನ್ನ ನೋಡಿ ತುಂಬಾನೇ ಹೊಟ್ಟೆ ಕಿಚ್ಚಾಗ್ತಿತ್ತು. ಒಂದಲ್ಲ ಒಂದು ದಿನ ಇವನಿಗೆ ಭಗವಂತನ ಮೇಲಿರೋ ಭಕ್ತಿನ ಮುರ್ದ್ ಹಾಕ್ತೇನೆ. ದೇವಸ್ಥಾನದಿಂದ ಬಂದ್ಮೇಲೆ ಭಾನು ಸಿಂಗ್ ತನ್ನ ಗೂಳಿ ಬೋಲಾನ ಜೊತೆಗೆ ಹೊಲದಲ್ಲಿ ಕೆಲಸ ಮಾಡೋದಕ್ಕೆ ಕರ್ಕೊಂಡು ಹೋಗ್ತಿದ್ರು. ರೂಪಾನೂ ಅವ್ರ ಜೊತೆ ಹೋಗ್ತಿದ್ಲು. ರೂಪಾ ಅವ್ರ ತಂದೆ ಹೊಲದಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ರೂಪಾ ಗೂಳಿನ ಹತ್ತು ಕೂರ್ತಿದ್ಲು. ಬೋಲಾ ತುಂಬಾನೇ ಗಟ್ಟಿಮುಟ್ಟಾಗಿತ್ತು. ಅದು ರೂಪಾನ ತನ್ಮೇಲ್ ಕೂರಿಸ್ಕೊಂಡು ಹೊಲದಲ್ಲಿ ಕೆಲಸ ಮಾಡೋಷ್ಟು ಶಕ್ತಿಯುತ ಆಗಿತ್ತು. ಮಧ್ಯಾಹ್ನ ರೂಪಾ ಅವ್ರ ತಾಯಿ ಹೊಲಕ್ಕೆ ಊಟನ ತಗೊಂಡು ಬರ್ತಾ ಇದ್ರು. ರೂಪಾ, ನೀನು ನಿನ್ ತಂದೆ ಜೊತೆ ಊಟ ಕೂತ್ಕೊಂಡ್ಬಿಟ್ಯ, ಇಷ್ಟೋ ತನಕ ನೀನು ಬೋಲ ಮೇಲೆ ಹತ್ ಕೂತಿದ್ದೆ ಅಲ್ವಾ, ಈಗ ಹೋಗಿ ಅದಕ್ಕೆ ಸ್ವಲ್ಪ ನೀರಾದ್ರೂ ಕುಡ್ಸು, ಪಾಪ ಅದಕ್ಕೆ ತುಂಬಾನೇ ಸುಸ್ತಾಗಿರ್ಬೇಕು. ರೂಪಾ ಬೋಲಂಗೆ ನೀರ್ ಕುಡ್ಸಕ್ಕೆ ಕರ್ಕೊಂಡು ಹೋಗ್ತಾಳೆ. ರೂಪಾ ದೊಡ್ಡವಳಾಗ್ತಿದ್ದಾಳೆ. ಈಗ ನಾವು ಅವಳ ಮದ್ವೆ ಬಗ್ಗೆ ಯೋಚನೆ ಮಾಡ್ಬೇಕು. ನಾನು ಡೋಲಕ್ಪುರ್ ಅನ್ನೋ ಒಂದು ಊರ್ನಲ್ಲಿ ಒಂದು ಹುಡುಗನ್ ನೋಡಿದ್ದೀನಿ. ಆ ಹುಡುಗವರ ತಂದೆ ಚೇರ್ಮನ್ರು, ತುಂಬಾನೇ ಒಳ್ಳೆ ಮನುಷ್ಯ, ಮಗ ಕೂಡ ಅವ್ರ ತರನೇ. ಮಾರನೇ ದಿನ ಡೋಲಕ್ಪುರ್ ಊರಿನ ಸರ್ಪಂಚ್ರು ಭಾನುಸಿಂಗ್ ಅವರ ಮನೆಗ್ ಬರ್ತಾರೆ. ಇಡೀ ಊರಲ್ಲಿ ಇದ್ರ ಬಗ್ಗೆನೇ ಎಲ್ರೂ ಚರ್ಚೆ ಮಾಡ್ತಿರ್ತಾರೆ. ಸರ್ಪಂಚ್ ಅವರ ಪರಿವಾರಕ್ಕೆ ರೂಪಾ ಇಷ್ಟ ಆಗ್ತಾಳೆ. ಮತ್ತೆ ಅವರು 4 ತಿಂಗಳ ಆದ್ಮೇಲೆ ಮದ್ವೆ ಮಾಡೋಣ ಅಂತ ಹೇಳಿ ಹೊರಟೋಗ್ತಾರೆ. 4 ತಿಂಗಳಲ್ಲಿ ನಾವು ಮದ್ವೆ ತಯಾರಿನ ಹೇಗ್ ಮಾಡೋದು? ಯೋಚನೆ ಮಾಡ್ಬೇಡ, ನಾನು ಮತ್ತೆ ಡೋಲಾ ಸೇರ್ಕೊಂಡು ಇನ್ನು ಸ್ವಲ್ಪ ದಿನಗಳಲ್ಲೇ ಹೊಲವನ್ನ ಚೆನ್ನಾಗಿ ಬೆಳೆಸ್ತೀವಿ. 2-3 ತಿಂಗಳಲ್ಲೇ ಹೊಲ ಚೆನ್ನಾಗಿ ಬೆಳೆಯುತ್ತೆ, ಫಸಲನ್ನ ಮಾರ್ಬಿಟ್ರೆ ಹಣದ ವ್ಯವಸ್ಥೆ ಆಗತ್ತೆ. ಶಿವಭಕ್ತ ಭಾನುಸಿಂಗ್ ಅವರ ಮಗಳ ಮದುವೆ ಡೋಲಕ್ಪುರ್ ಸರ್ಪಂಚರ ಮನೆಯವ್ರ ಜೊತೆ ಆಗ್ತಾ ಇದೆ ಅಂತ ಯಾವಾಗ ಧನುರಾಮ್ಗೆ ಗೊತ್ತಾಗುತ್ತೋ ಆಗ ಅವ್ರಿಗೆ ತುಂಬಾನೇ ಹೊಟ್ಟೆ ಕಿಚ್ಚಿಂದ ರಕ್ತ ಕುದಿಯೋಕೆ ಶುರುವಾಗುತ್ತೆ. ಬೋಲಾ ಹಸುವನ್ನ ಅವರು ಮಗುವಿನ ಹಾಗೆ ಸಾಕೊಂಡಿದ್ದಾರೆ. ಮತ್ತೆ ಅದ್ರ ಕಥೆನ ಏನಾದ್ರೂ ಮುಗಿಸ್ಬಿಟ್ರೆ ಆಗ ಭಗವಂತನ ಮೇಲೆ ಇರುವಂತ ಭಕ್ತಿ ಎಲ್ಲ ಓಡೋಗುತ್ತೆ. ಅವತ್ ರಾತ್ರಿ ಧನುರಾಮ್ ಕಳ್ತನದಲ್ಲಿ ಭಾನು ಅವರ ಮನೆ ಒಳಗೆ ಬರ್ತಾನೆ. ಮತ್ತೆ ಬೋಲಂಗೆ ವಿಷ ಹಾಕಿರೋ ಚಪಾತಿನ ತಿನ್ನಿಸ್ತಾನೆ. ಮಾರನೇ ದಿನ ಬೆಳಗ್ಗೆ ರೂಪಾ ಎದ್ದು ನೋಡ್ದಾಗ ಬೋಲಾ ನೆಲದ ಮೇಲ್ ಬಿದ್ದಿರೋದು ಅವಳಿಗೆ ಕಾಣಿಸತ್ತೆ. ಭಾನು ಮತ್ತೆ ಅವನ್ ಹೆಂಡತಿ ಬೋಲಾನ ಮಗನ್ ರೀತಿಯಲ್ಲಿ ಸಾಕ್ತಿರ್ತಾರೆ. ಯಾವಾಗ ಬೋಲಾ ಸತ್ತಿರೋದು ಅವ್ರಿಗೆ ಗೊತ್ತಾಯ್ತೋ ಅವರಿಬ್ಬರಿಗೆ ತುಂಬಾನೇ ಆಘಾತ ಆಗತ್ತೆ. ಈ ಆಘಾತದಲ್ಲಿ ಅವ್ರಿಗೆ ಹೇಗಾಗತ್ತೆ ಅಂದ್ರೆ ಅವರು ಹಾಸಿಗೆಯಿಂದ ಮೇಲೇಳೋಕೆ ಆಗೋದಿಲ್ಲ. ಈಗ ಬಂತು ಮಜಾ, ನೋಡೋಣ ಈಗ ದೇವಸ್ಥಾನಕ್ಕೆ ಹೇಗ್ ಹೋಗ್ತಾನೆ ಅಂತ. ತನ್ನ ತಂದೆ ತಾಯಿಗೆ ಹುಷಾರಿಲ್ದೇ ಇರೋ ಕಾರಣ ರೂಪಾ ದೇವಸ್ಥಾನಕ್ಕೆ ಹೋಗ್ತಾಳೆ. ತುಂಬಾ ಜೋರಾಗಿ ಅತ್ತು ದೇವರ ಮುಂದೆ ಪ್ರಾರ್ಥನೆ ಮಾಡ್ತಾಳೆ. ರೂಪಂಗೆ ಅವಳ ಹಿಂದೆ ಯಾರೋ ತುಂಬಾ ಜೋರಾಗಿ ಗಂಟೆ ಹೊಡೆದ ಶಬ್ದ ಕೇಳಿಸತ್ತೆ. ಅವಳು ಹಿಂದೆ ತಿರುಗಿ ನೋಡ್ದಾಗ ಅಲ್ಲಿ ಒಂದು ಗೂಳಿ ನಿಂತಿರುತ್ತೆ. ಅದ್ರ ಕತ್ತಿಗೆ ಒಂದು ಗಂಟೆ ಕಟ್ಟಿರ್ತಾರೆ. ರೂಪಾ ಆ ಗೂಳಿನ ನೋಡಿ ತುಂಬಾನೇ ಖುಷಿ ಪಡ್ತಾಳೆ. ಮತ್ತೆ ಅದನ್ನ ಕರ್ಕೊಂಡು ತನ್ ಮನೆಗ್ ಹೋಗ್ತಾಳೆ. ನೋಡಿ ಅಪ್ಪ, ನಂಗೆ ಭೋಲೆನಾಥ ಮಂದಿರದಲ್ಲಿ ಏನ್ ಸಿಕ್ತು ಅಂತ. ಭಾನುಸಿಂಗ್ ಮತ್ತೆ ಅವನ್ ಹೆಂಡತಿ ಆ ಗೂಳಿನ ನೋಡ್ತಿದ್ದ ಹಾಗೆ ಹಾಸಿಗೆಯಿಂದ ಎದ್ದು ಕೂತ್ ಬಿಡ್ತಾರೆ. ಇದಂತೂ ಸಾಕ್ಷಾತ್
ಭಗವಂತ ಶಿವನ ನಂದಿನೇ ಅನ್ನಿಸ್ತಾ ಇದೆ. ಹೊಸ ಗೂಳಿ ಎಷ್ಟು ಚುರುಕಾಗಿತ್ತು ಅಂದ್ರೆ ಮೂರೇ ದಿನದಲ್ಲಿ ಅದು ಅಷ್ಟೋ ಕೆಲ್ಸನೂ ಮಾಡಿ ಮುಗಿಸ್ಬಿಡತ್ತೆ. ಜೊತೆಗೆ ಈ ಸಲ ಭಾನು ಅವರ ಬೆಳೆನೂ ತುಂಬಾ ಚೆನ್ನಾಗ್ ಬಂದಿರತ್ತೆ. ಆ ಕಡೆ ಧನುರಾಮ್ಗೆ ಕೋಪದಲ್ಲಿ ಹುಚ್ಚಿಡಿತಿತ್ತು. ಈಗ ಇವನ್ ಮನೆಗೆ ಹೊಸ ಹಸು ಎಲ್ಲಿಂದ ಬಂತಪ್ಪ? ಈಗ ಇದ್ರ ಕತೆನೂ ಮುಗಿಸ್ಬೇಕು ಅಂತ ಅನ್ಸತ್ತೆ. ಮತ್ತೊಂದಿನ ರಾತ್ರಿ ಧನುರಾಮ್ ಮತ್ತೆ ಈ ಹೊಸ ಗೂಳಿನ ಕೊಲ್ಲೋದಕ್ಕೆ ಭಾನು ಸಿಂಗ್ ಅವರ ಮನೆಗೆ ಬರ್ತಾನೆ. ಗೂಳಿ ಯಾವುದೋ ಅಪರಿಚಿತ ವ್ಯಕ್ತಿ ತನ್ನ ಹತ್ರ ಬರ್ತಿದ್ದಾನೆ ಅಂತ ನೋಡಿದ ತಕ್ಷಣ ಅದು ಕೂಡಲೇ ತನ್ನ ಕತ್ತಲ್ಲಾಡಿಸಿ ಗಂಟೆ ಹೊಡೆಯುತ್ತೆ. ರೂಪಾ ಅಲ್ಲಿಗೆ ಬರ್ತಾಳೆ. ಧನುರಾಮ್ನ ಹಿಡ್ಕೊಂಡು ಅವನಿಗೆ ತುಂಬಾ ಜೋರಾಗಿ ಹೊಡಿತಾಳೆ. ಊರವರೆಲ್ಲ ಅಲ್ಲಿ ಸೇರ್ತಾರೆ. ನನ್ನ ಕ್ಷಮಿಸ್ಬಿಡು ಬಾನು, ನಿನಗೆ ಭಗವಂತನ ಮೇಲಿರೋ ಭಕ್ತಿ ನೋಡಿ ನನಗೆ ಹೊಟ್ಟೆ ಉರಿತಾ ಇತ್ತು. ಮತ್ತೆ ನಿಮ್ಮ ಬೋಲಾನ ನಾನೇ ಕೊಂದ ಹಾಕಿದ್ದು. ಆದ್ರೆ ಈಗ ನನ್ನ ಕರ್ಮಕ್ಕೆ ಸರಿಯಾಗ್ ಪ್ರತಿಫಲ ಸಿಕ್ತು. ನನಗ ಅರ್ಥ ಆಯ್ತು, ನನ್ನ ದುರಾಚಾರದಿಂದ ಯಾರಿಗೂ ಕೆಟ್ಟದನ್ನ ಮಾಡಕ್ ಆಗೋದಿಲ್ಲ ಅಂತ. ಭಗವಂತನ ಆಶೀರ್ವಾದ ಇದ್ರೆ ಎಲ್ಲ ಕಷ್ಟದಿಂದ ಪಾರಾಗ್ಬೋದು. ಈ ಸಲ ನಾನ್ ನಿನ್ನ ಕ್ಷಮಿಸ್ತಾ ಇದ್ದೀನಿ, ಆದ್ರೆ ಮತ್ತೊಮ್ಮೆ ಏನಾದ್ರೂ ಹೀಗ್ ಮಾಡಿದ್ರೆ ನಾನ್ ನಿನ್ನ ಬಿಡೋದಿಲ್ಲ. ನಿನ್ನ ಮನಸ್ಸು ತುಂಬಾನೇ ದೊಡ್ಡದು ಭಾನು ಸಿಂಗ್. ಧನುರ್ ಸಿಂಗ್ ಸರಿ ಹೋಗ್ತಾನೆ. ಕೆಲವು ತಿಂಗಳಾದ್ಮೇಲೆ ರೂಪಾ ಅವರ ತಂದೆ ತಾಯಿ ರೂಪಾಳ ಮದುವೆನ ತುಂಬಾ ಅದ್ದೂರಿಯಾಗಿ ಮಾಡ್ತಾರೆ. ತುಪ್ಪ ಬೇಕಮ್ಮ, ಶುದ್ಧ ದೇಸಿ ತುಪ್ಪ, ತುಪ್ಪ ಬೇಕಮ್ಮ, ತುಪ್ಪ ಬೇಕಾ ತುಪ್ಪ. ಓಹೋ ವಿಮಲಾ, 1 ಕೆಜಿ ತುಪ್ಪ ಕೊಡು. ಏನಕ್ಕ, 1 ಕಿಲೋನ? ನೀವೇ ನೋಡಿ, ದಿನೇ ದಿನೇ ಎಷ್ಟು ಸಣ್ಣ ಆಗ್ತಾ ಇದ್ದೀರಾ. ರೊಟ್ಟಿಗೆ ಸ್ವಲ್ಪ ತುಪ್ಪ ಹಾಕೊಂಡು ತಿನ್ನಿ, ಆಮೇಲ್ ನೋಡಿ ಹೇಗೆ ಆರೋಗ್ಯಕರ ಆಗ್ತೀರಾ ನೀವು ಅಂತ. ಸರಿ ಸರಿ, ಹಾಗಾದ್ರೆ ನೀನ್ ನನಗೆ 2 ಕಿಲೋನೆ ಕೊಟ್ಬಿಡು. ಇದಪ್ಪ ಮಾತು ಅಂದ್ರೆ ವಿಮಲಾ 2 ಕೆಜಿ ತುಪ್ಪನ ತೂಕ ಮಾಡಿದ್ಲು. ಮತ್ತೆ ಖುಷಿ ಖುಷಿಯಿಂದ ಮುಂದೆ ನಡ್ಕೊಂಡು ಹೋದ್ಲು. ದಾರಿಯಲ್ಲಿ ಅವಳಿಗೆ ತುಂಬಾ ಜನ ಗ್ರಾಹಕರು ಸಿಕ್ಕಿದ್ರು. ಅವತ್ತು ಅವಳ ತುಪ್ಪದ ವ್ಯಾಪಾರ ತುಂಬಾನೇ ಚೆನ್ನಾಗಿ ನಡೀತಾ ಇತ್ತು. ಈಗ ಅವಳತ್ರ ಸ್ವಲ್ಪ ಸ್ವಲ್ಪ ತುಪ್ಪ ಉಳಿದಿತ್ತು. ಸ್ವಲ್ಪ ದೂರ ನಡ್ಕೊಂಡು ಹೋದ್ಮೇಲೆ ಅವಳಿಗೆ ಕೊನೆ ಗ್ರಾಹಕ ಕೂಡ ಸಿಕ್ಕದ. ಆಮೇಲೆ ಅವಳ ಎಲ್ಲ ತುಪ್ಪನೂ ಖಾಲಿ ಆಗೋಗಿತ್ತು. ವಿಮಲಾ ಖುಷಿ ಖುಷಿಯಾಗಿ ಮನೆಗೆ ಹಿಂತಿರುಗ್ತಾ ಇದ್ಲು. ಆಗ ಅವಳಿಗೆ ಒಬ್ಬ ಚಿಕ್ಕ ಹುಡುಗ ಜೋರಾಗಿ ಕರೆದ. ತುಪ್ಪ ಇದೆಯಾ? ಇಲ್ಲ ಪುಟ್ಟ, ತುಪ್ಪ ಖಾಲಿ ಆಗೋಯ್ತು. ಆಯ್ತು ಅಕ್ಕ, ನಾಳೆ ಬರುವಾಗ ಸ್ವಲ್ಪ ಜಾಸ್ತಿ ತುಪ್ಪ ತಗೊಂಡ್ ಬನ್ನಿ. ಖಂಡಿತ ಕಂದ, ನಾಳೆ ನಿಂಗೆ ತುಪ್ಪ ಖಂಡಿತ ತರ್ತೀನಿ. ತುಪ್ಪದ ಖಾಲಿ ಡಬ್ಬವನ್ನು ತಗೊಂಡು ವಿಮಲಾ ಮನೆ ಸೇರಿದ್ಲು. ಹಾಗೆ ಅವಳು ಕಾಸನ ಎಣಿಸೋಕೆ ಶುರು ಮಾಡಿದ್ಲು. ತುಂಬಾ ಕಾಸಿನ ನೋಡಿ ಆಕೆ ಸಂತೋಷ ಪಟ್ಲು. ಇವತ್ತು ನಿಜವಾಗ್ಲೂ ಒಳ್ಳೆ ವ್ಯಾಪಾರ ಆಯ್ತು. ಆದ್ರೆ ಇವತ್ತು ಒಬ್ಬ ಗ್ರಾಹಕ ಖಾಲಿ ಕೈಯಲ್ಲಿ ವಾಪಸ್ ಹೋದ. ನನಗದಿಷ್ಟನೇ ಆಗಿಲ್ಲ. ನಾಳೆಯಿಂದ ನಾನು ಜಾಸ್ತಿ ತುಪ್ಪ ಮಾಡ್ತೀನಿ, ಅದರಿಂದ ಯಾರು ಖಾಲಿ ಕೈಯಲ್ಲಿ ವಾಪಸ್ ಹೋಗಲ್ಲ. ಮಾರ್ನೇ ದಿನ ಬೆಳಿಗ್ಗೆ ವಿಮಲಾ ತುಪ್ಪ ಮಾಡೋಕೆ ಶುರು ಮಾಡಿದ್ಲು. ತುಪ್ಪ ಮಾಡ್ತಾ ಮಾಡ್ತಾ ವಿಮಲಾ ತುಪ್ಪದ ಡಬ್ಬ ತುಂಬ್ತಾ ಹೋಯ್ತು. ಆ ತುಪ್ಪದ ಡಬ್ಬ ಈಗ 3 ಜಾಸ್ತಿ ಆಗಿತ್ತು. ಇದನ್ನೆಲ್ಲ ಮಾಡೋ ಅಷ್ಟರಲ್ಲಿ ವಿಮಲಾ ಹತ್ರ ಇದ್ದ ಎಲ್ಲಾ ಹಾಲು ಖಾಲಿ ಆಗೋಗಿತ್ತು. ಅಯ್ಯೋ ಇದೇನಿದು, ಇವತ್ತು ಡಬ್ಬ ತುಂಬಲೇ ಇಲ್ಲ. ಇವತ್ತು ಯಾರಾದ್ರೂ ಒಬ್ಬ ಗ್ರಾಹಕನೋ ಖಾಲಿ ಕೈನಲ್ಲಿ ಹೋದ್ರೆ ನನಗ್ ತುಂಬಾ ಬೇಜಾರಾಗುತ್ತೆ. ಇಲ್ಲ, ಇವತ್ತು ಯಾವುದೇ ಗ್ರಾಹಕ ಖಾಲಿ ಕೈನಲ್ಲಿ ವಾಪಸ್ ಹೋಗಲ್ಲ. ವಿಮಲಾ ಒಳಗಡೆ ಹೋಗಿ ವನಸ್ಪತಿ ಎಣ್ಣೆನ ತಗೊಂಡ್ ಬರ್ತಾಳೆ. ತಂದು ಅದನ್ನ ಮಾಡಿರೋ ತುಪ್ಪದ ಜೊತೆ ಮಿಶ್ರಣ ಮಾಡ್ತಾಳೆ. ಇವತ್ತು ಯಾರು ಖಾಲಿ ಕೈನಲ್ಲಿ ವಾಪಸ್ ಹೋಗಲ್ಲ. ತುಪ್ಪ ಬೇಕಾ
ತುಪ್ಪ ಬೇಕಮ್ಮ ತುಪ್ಪ, ಶುದ್ಧ ದೇಸಿ ಹಸುವಿನ ತುಪ್ಪ, ತುಪ್ಪ ಬೇಕಾ? ಅಕ್ಕ ಒಂದ್ ಕೆಜಿ ತುಪ್ಪ ಕೊಡಿ. ಹಾ ಕಂದ, ನಿನ್ನೆ ನಿನಗೆ ತುಪ್ಪ ಸಿಗ್ಲಿಲ್ಲ ಅಲ್ವಾ, ಇವತ್ತು ಸ್ವಲ್ಪ ಜಾಸ್ತಿನೇ ತಗೋ. ವಿಮಲಾ ಆ ಹುಡುಗನ್ಗೆ ತುಪ್ಪನ ತೂಕ ಮಾಡ್ಕೊಟ್ಲು. ನಂತರ ಆಕೆ ಮುಂದೆ ನಡ್ಕೊಂಡು ಹೋದ್ಲು. ಇದೇ ತರ ವಿಮಲಾ ತಾನು ಮಾಡ್ಕೊಂಡು ಬಂದಂತಹ ತುಪ್ಪನ ಎಲ್ಲರಿಗೂ ಮಾರ್ಕೊಂಡು ಬಂದ್ಲು. ಇವತ್ತಿನ ದಿನ ಎಷ್ಟು ಚೆನ್ನಾಗಿದೆ, ನನಗೆ ಒಳ್ಳೆ ದುಡ್ಡು ಸಿಗ್ತಾ ಇದೆ. ಹೀಗೆ ಮಾರ್ತಾ ಮಾರ್ತಾ ಅವಳು ಸಿಹಿ ತಿಂಡಿ ಮಾಲೀಕನ ಮನೆ ಹತ್ರ ಬಂದ್ಲು. ತುಪ್ಪ ಬೇಕಾ? ತುಪ್ಪ ಬೇಕಮ್ಮ ತುಪ್ಪ. ವಿಮಲಾ ಅಕ್ಕ, 3 ಕೆಜಿ ತುಪ್ಪ ಕೊಡಿ. ಹಾ ಹಾ ಸುರೇಶ್, ಆದ್ರೆ ಇವತ್ತು 3 ಕೆಜಿನ? ಏನಾದ್ರೂ ಹಬ್ಬನಾ? ಹೌದು, ಪಟೇಲ್ರ ಮನೆಯಲ್ಲಿ ಹಬ್ಬ ಇದೆ ಇವತ್ತು. ಅದಕ್ಕೋಸ್ಕರನೇ ನಾನಿವತ್ತು ಕ್ಯಾರೆಟ್ ಹಲ್ವಾ ಮಾಡ್ತಾ ಇದ್ದೀನಿ. ಒಳ್ಳೆ ವಿಷಯ. ವಿಮಲಾ ಅವ್ರಿಗೆ 3 ಕೆಜಿ ತುಪ್ಪನ ತೂಕ ಮಾಡ್ಕೊಟ್ಲು. ನಂತರ ಅಲ್ಲಿಂದ ಹೊರಟ್ಲು. ವಿಮಲಾ ಇವತ್ತು ಖುಷಿ ಖುಷಿಯಾಗಿದ್ಲು. ಅವಳ ಯಾವ ಗ್ರಾಹಕರು ಖಾಲಿ ಕೈಯಲ್ಲಿ ವಾಪಸ್ ಹೋಗ್ಲಿಲ್ಲ ಅಂತ. ಸಿಹಿ ತಿಂಡಿ ಮಾಲೀಕ ಸುರೇಶ್ ಅವರು ಕ್ಯಾರೆಟ್ ಹಲ್ವಾನ ತಯಾರಿಸಿ ಅದನ್ನ ಗೌಡ್ರ ಮನೆಗೆ ತಂದ್ಕೊಟ್ರು. ಕೊಟ್ಮೇಲೆ ತುಂಬಾನೇ ಸಂತೋಷವಾಗಿದ್ರು. ಗೌಡ್ರ ಮನೆಯಲ್ಲಿ ಆ ದಿನ ತುಂಬಾ ಜನ ಊಟಕ್ಕೆ ಅಂತ ಬಂದಿದ್ರು. ಸಿಹಿ ತಿಂಡಿ ಮಾಲೀಕ ಸುರೇಶ್ ಅವರು ಮಾಡಿದಂತ ಕ್ಯಾರೆಟ್ ಹಲ್ವಾನ ಎಲ್ರಿಗೂ ಬಡಿಸಿದ್ರು. ಅದ್ರಲ್ಲಿ ಒಬ್ಬ ವ್ಯಕ್ತಿ ಕ್ಯಾರೆಟ್ ಹಲ್ವಾನ ತಿಂದ್ರು. ಸುರೇಶ್ ಅಣ್ಣ, ಏನಾಗಿದೆ ಈ ನಿಮ್ ಹಲ್ವಾಗೆ? ಮುಂಚೆ ಇದ್ದಷ್ಟು ಸ್ವಾದ ಇವಾಗ ಯಾಕೋ ಬರ್ತಿಲ್ವಲ್ಲ? ಅನ್ಸುತ್ತೆ ಇವತ್ತು ಸುರೇಶನ್ ಧ್ಯಾನ ಸರಿ ಇರ್ಲಿಲ್ಲ ಅಂತ. ಇಲ್ಲ ಇಲ್ಲ, ನನ್ಗನ್ಸುತ್ತೆ ಪಟೇಲ್ರು ಸುರೇಶ್ಗೆ ದುಡ್ಡು ಕೊಟ್ಟಿಲ್ಲ ಅಂತ. ಎಲ್ರು ಜೋರಾಗಿ ನಗ್ತಾ ಇದ್ರು. ಗೌಡ್ರು ಸುರೇಶ್ನ ಒಂದು ಸಾರಿ ಗುರಾಯಿಸಿದ್ರು. ಆಗ ಸುರೇಶ್ ಕ್ಯಾರೆಟ್ ಹಲ್ವಾನ ತಿಂದ್ರು. ಏನೋ ಎಡವಟ್ಟಾಗಿದೆ ಅಂತ ಗೊತ್ತಾಯ್ತು. ಮತ್ತೊಂದ್ ಸಾರಿ ಅದನ್ನ ತಿಂದ್ರು. ನಾನಂತೂ ಎಲ್ಲದನ್ನು ಸರಿಯಾಗೇ ಹಾಕಿದ್ದೆ. ಬಹುಶಃ ಇದು ವಿಮಲಾ ಅಕ್ಕನ ತುಪ್ಪದಿಂದ ಆಗಿರಬಹುದಾ? ಮಾರನೇ ದಿನ ಸುರೇಶ್ ವಿಮಲಾ ಮನೆಗೆ ಬಂದಿಳ್ದ. ಅಲ್ಲಿ ಅವನು ಗಮನಿಸಿದ್ದೇನು ಅಂದ್ರೆ, ವಿಮಲಾ ಮಾಡ್ತಾ ಇದ್ದಂತ ತುಪ್ಪದಲ್ಲಿ ಆಕೆ ವನಸ್ಪತಿ ಎಣ್ಣೆನ ಮಿಶ್ರಣ ಮಾಡ್ತಾ ಇದ್ಲು. ವಿಮಲಾ ಅಕ್ಕ, ಇಷ್ಟು ದೊಡ್ಡ ಮೋಸಾನ? ನೀವು ಶುದ್ಧವಾದ ತುಪ್ಪದಲ್ಲಿ ವನಸ್ಪತಿ ಎಣ್ಣೆನ ಮಿಕ್ಸ್ ಮಾಡ್ತಿದ್ದೀರಾ? ನೀವು ಮೋಸಗಾತಿ. ನಿಮ್ಮಿಂದಾಗಿ ಇವತ್ತು ಮೊದಲನೇ ಬಾರಿ ಊರಿನವರೆಲ್ಲ ನನ್ನ ಹಲ್ವಾ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರು. ನಾನು ಊರಿನವ್ರಿಗೆಲ್ಲ ನೀವು ಮಾಡ್ತಿರೋ ಈ ಮೋಸದ ಬಗ್ಗೆ ಹೇಳೇ ಹೇಳ್ತೀನಿ. ಅಯ್ಯೋ ಸುರೇಶ್, ನನ್ ಮಾತ್ ಕೇಳು. ಸುರೇಶ್ ವಿಮಲಾ ಮಾತನ್ನ ಕೇಳೋಕೆ ತಯಾರಿರ್ಲಿಲ್ಲ. ಅವನು ಅಲ್ಲಿಂದ ಹೊರಟು ಹೋದ. ವಿಮಲಾ ಮಾಡಿದಂತ ಕೆಟ್ಟ ಕೆಲಸದ ಬಗ್ಗೆ ಸುರೇಶ್ ಪಂಚಾಯಿತಿಯಲ್ಲಿ ಎಲ್ರಿಗೂ ತಿಳಿಸ್ಬಿಟ್ಟ. ಮತ್ತೆ ಈಗ ವಿಮಲಾ ತುಪ್ಪ ಮಾರೋಕೆ ಅಂತ ಬಂದಾಗ, ಅಕ್ಕ ತುಪ್ಪ ತಗೊಳ್ಳಿ. ಬೇಡ ಬೇಡ, ನಿನ್ ತುಪ್ಪ ಇವತ್ತು ನಮಗ್ ಬೇಡ. ಕೊಡ್ತಿರೋಂತ ತುಪ್ಪದಲ್ಲಿ ವನಸ್ಪತಿ ಎಣ್ಣೆನ ಮಿಶ್ರಣ ಮಾಡ್ಕೊಡ್ತೀಯ, ಹೊರಟೋಗಿ ಇಲ್ಲಿಂದ. ನಡೆದಿರೋ ಘಟನೆನ ನೆನೆಸ್ಕೊಂಡು ವಿಮಲಾಗೆ ತುಂಬಾನೇ ಬೇಜಾರಾಯ್ತು. ಮಿಶ್ರಣ ಮಾಡೋದ್ರಿಂದ ಅವಳ ಎಲ್ಲಾ ಗ್ರಾಹಕರು ಕಡ್ದು ಹೋದ್ರು. ಅವಳಿಂದ ಯಾರು ತುಪ್ಪ ತಗೊಳಕ್ಕೆ ಈಗ ತಯಾರೇ ಇರ್ಲಿಲ್ಲ. ಈ ಕಥೆಯಿಂದ ನಾವ್ ಏನ್ ತಿಳ್ಕೋಬಹುದು ಅಂದ್ರೆ, ಮಾಡಿದುಣ್ಣು ಮಹಾರಾಯ. ಯಾವತ್ತಿದ್ರೂ ನಮ್ಮ ಒಳ್ಳೆತನ ನಮ್ಮನ್ನ ಕಾಪಾಡುತ್ತೆ.